ನೋಡಿ ತೋಟದಲ್ಲಿ ಒಂದು ಎರಡು ಮೂರು ಒಳ್ಳೆ ಪೈನಾಪಲ್ ಸಿಕ್ಕಿದೆ. ಇದರಿಂದ ಇವತ್ತು ಕೇರಳದ ಶೈಲಿಯಲ್ಲಿ ಒಂದು ಒಳ್ಳೆ ಕರಿ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ನಮಗೆ ಇಲ್ಲಿ ಕರಿ ಮಾಡ್ಲಿಕ್ಕೆ ಒಂದು ಪೈನಾಪಲ್ ಸಾಕು, ಅದನ್ನು ಈಗ ಕಟ್ ಮಾಡ್ತಾ ಇದ್ದೇನೆ. ಬನ್ನಿ ಈ ರೀತಿಯಾಗಿ ಕಟ್ ಮಾಡುವ. ಕಟ್ ಮಾಡುವಾಗ ನೋಡಿ ಈ ಮೇಲಿರೋ ಗೂಂಜಿಯನ್ನು ತೆಗಿಬೇಕು. ಹಾಗೆ ಈ ಸಿಪ್ಪೆಯನ್ನು ಕೂಡ ತೆಗಿಬೇಕು. ನೋಡಿ ಪೈನಾಪಲನ್ನು ಈ ರೀತಿಯಾಗಿ ಕಟ್ ಮಾಡಿಕೊಳ್ಳಬೇಕು. ಮೊದಲಿಗೆ ಈಗ ಪೈನಾಪಲನ್ನು ಬೇಯಲಿಕ್ಕೆ ಇಡ್ತೇನೆ. ಪೈನಾಪಲ್ ಭಾಗ ಮುಳುಗುವಷ್ಟು ನೀರು ಹಾಕ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಅರ್ಧ ಚಮಚ ಅರಸಿನ ಹುಡಿ, ಖಾರಕ್ಕೆ ಅನುಗುಣವಾಗಿ ಮೆಣಸಿನ ಹುಡಿ. ಇನ್ನಿದು ಒಳ್ಳೆ ಬೇಯಬೇಕು. ನಾನಿಲ್ಲಿ ಅರ್ಧ ತೆಂಗಿನಕಾಯಿಯನ್ನು ತಕ್ಕೊಂಡಿದ್ದೇನೆ, ಅದನ್ನು ಈಗ ಸುರಿತಾ ಇದ್ದೇನೆ. ಈಗ ಕರಿಗೆ ಬೇಕಾದ ಮಸಾಲೆಯನ್ನು ರೆಡಿ ಮಾಡುವ. ಒಂದು ಚಮಚ ಜೀರಿಗೆ ಮತ್ತು ಈ ತೆಂಗಿನಕಾಯಿಯನ್ನು ರುಬ್ಬಿಕೊಳ್ಳುವ. ರುಬ್ಬುವಾಗ ಸ್ವಲ್ಪ ನೀರನ್ನು ಸೇರಿಸಿಕೊಳ್ಳಿ. ಈ ಹದಕ್ಕೆ ರುಬ್ಬಿಕೊಂಡಿದ್ದೇನೆ. ನೋಡಿ ಈಗ ಪೈನಾಪಲ್ ಬೇಯುತ್ತಾ ಬಂತು. ಇನ್ನಿದಕ್ಕೆ ಒಂದು ತುಂಡು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ನಿಮಗೆ ಬೆಲ್ಲ ಬೇಡದಿದ್ದರೆ ಸೇರಿಸಬೇಕು ಅಂತ ಇಲ್ಲ. ಇನ್ನಿದಕ್ಕೆ ಒಂದು ಗ್ಲಾಸ್ ಮಜ್ಜಿಗೆಯನ್ನು ಸೇರಿಸ್ತಾ ಇದ್ದೇನೆ. ಇನ್ನೀಗ ಕಡಿದಿಟ್ಟ ಮಸಾಲೆಯನ್ನು ಸೇರಿಸ್ತಾ ಇದ್ದೇನೆ. ಇನ್ನಿದೊಮ್ಮೆ ಕುದಿದ್ರೆ ಕೇರಳ ಶೈಲಿಯ ಪೈನಾಪಲ್ ಪದಾರ್ಥ ರೆಡಿ. ಇದೀಗ ಕುದಿತಾ ಉಂಟು, ಇನ್ನು ಗ್ಯಾಸ್ ಬಂದ್ ಮಾಡ್ತೇನೆ. ಕೇರಳ ಶೈಲಿಯ ಪೈನಾಪಲ್ ಕರಿ ರೆಡಿ. ಪೈನಾಪಲ್ ಕರಿ ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.